ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಿಸಿ ಜಿ ಜಗದೀಶ್ ಮಾತಾಡ್ತಾ ಇದ್ದೇನೆ. ಇವತ್ತು ಜಿಲ್ಲೆಯಲ್ಲಿ ಒಟ್ಟು 73 ಪಾಸಿಟಿವ್ ಪ್ರಕರಣಗಳು ಬಂದಿದ್ದು, ಆ 73 ಪ್ರಕರಣಗಳಲ್ಲಿ 68 ಪ್ರಕರಣಗಳನ್ನು ನಾವು ಪತ್ತೆ ಹಚ್ಚಿದ್ದೇವೆ. ಅವ್ರನ್ನೆಲ್ಲ ಶಿಫ್ಟ್ ಮಾಡುವಂಥ ಕೆಲಸ ಈಗ ನಡೀತಾ ಇದೆ. ಆರೋಗ್ಯ ಇಲಾಖೆಯಿಂದ ಆ ಕೆಲಸವನ್ನು ಕೋವಿಡ್ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನು 5 ಪ್ರಕರಣಗಳನ್ನು ಕಾಂಟ್ಯಾಕ್ಟನ್ನು ಪತ್ತೆ ಹಚ್ತಾ ಇದ್ದೀವಿ. ಅವರು ಫೋನ್ ನಂಬರ್ ಸ್ವಿಚ್ ಆಫ್ ಆಗಿರೋದ್ರಿಂದ ನಮಗೆ ಕಾಂಟ್ಯಾಕ್ಟ್ ಬರ್ತಲ್ಲ, ತಕ್ಷಣ ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಸಹ ಶಿಫ್ಟ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಉಳಿದಂಥ 68 ಪ್ರಕರಣಗಳಲ್ಲಿ 4 ಜನ ನಮ್ಮ ಪೊಲೀಸ್ ಬಂಧುಗಳಿಗೆ ಕೋವಿಡ್ ಪಾಸಿಟಿವ್ ಬಂದಿರೋದು ಕಂಡುಬಂದಿದೆ. ಈಗಾಗಲೇ ಅವ್ರನ್ನ TMFI ಶಿಫ್ಟ್ ಮಾಡಿ ಅವರಿಗೆ ಚಿಕಿತ್ಸೆ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬಾಕಿ ಉಳಿದಂಥವರಲ್ಲಿ 3 ಜನ ದುಬೈಯಿಂದ ಬಂದಂಥವರಿಗೆ ಪಾಸಿಟಿವ್ ಬಂದಿದೆ. ಉಳಿದಂತೆ 61 ಜನ ಮಹಾರಾಷ್ಟ್ರದಿಂದ ಬಂದಂಥ ಬಂಧುಗಳಿಗೆ ಈ ಪಾಸಿಟಿವ್ ಪ್ರಕರಣಗಳು ಬಂದಿರೋದು ಕಂಡುಬಂದಿದೆ. ಹಾಗಾಗಿ ಇವರೆಲ್ಲರಿಗೂ ಸಹ ನಿಗದಿತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಬೇಕು ಅಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ. ಯಾರ್ಯಾರಿಗೆ ಸಿಂಪ್ಟಮ್ಸ್ ಇಲ್ಲ, ಯಾರು ಪ್ರೆಗ್ನೆಂಟ್ ಲೇಡಿ ಇಲ್ಲ, ಮಕ್ಕಳಿಲ್ಲ ಅಂಥವ್ರನ್ನೆಲ್ಲ ಆಯಾ ತಾಲೂಕಿನಲ್ಲೇ ಶಿಫ್ಟ್ ಮಾಡಿ ಅಲ್ಲಿ ಚಿಕಿತ್ಸೆ ಕೊಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಸಿಂಪ್ಟಮ್ಸ್ ಇಲ್ಲದೆ ಇರೋವಂಥವ್ರಿಗೆ ಯಾರಿಗೆ ಹೆಚ್ಚಿನ ಚಿಕಿತ್ಸೆ ಬೇಕು, ಯಾರಿಗೆ ಒಳ್ಳೆಯ ಚಿಕಿತ್ಸೆ ಅಗತ್ಯ ಇದೆ ಅಂಥವ್ರಿಗೆ ನಾವು TMFI ಶಿಫ್ಟ್ ಮಾಡಿ ಅವ್ರನ್ನ ಚಿಕಿತ್ಸೆ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಸಿಂಪ್ಟಮೆಟಿಕ್ ಇರುವಂಥವ್ರಿಗೆ, ಪ್ರೆಗ್ನೆಂಟ್ ಲೇಡಿ ಅವರಿಗೆ, ಮಕ್ಕಳಿಗೆ, ಇಂಥವ್ರಿಗೆ ಯಾರಿಗೆ ಮತ್ತಿನ್ನು 60 ವರ್ಷಕ್ಕಿಂತ ಹೆಚ್ಚಾಗಿದೆ ಅಂಥವ್ರನ್ನ ನಾವು TMFI ಶಿಫ್ಟ್ ಮಾಡಿ ಚಿಕಿತ್ಸೆ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.